ಹುಬ್ಬಳ್ಳಿ ರೈಲು ನಿಲ್ದಾಣದಲ್ಲಿ ಸ್ಫೋಟವಾಗಿದೆ. ಇನ್ನು ಸ್ಫೋಟದಲ್ಲಿ ಇಬ್ಬರಿಗೆ ಗಂಭೀರ ಗಾಯಗಳಾಗಿವೆ. ನೈಋತ್ಯ ರೈಲು ನಿಲ್ದಾಣದಲ್ಲಿ ಈ ದುರ್ಘಟನೆ ಸಂಭವಿಸಿರೋದು. ಖಾಲಿ ಡಬ್ಬದಲ್ಲಿ ಸ್ಫೋಟಕಗಳನ್ನ ಇಟ್ಟು ಸ್ಫೋಟಿಸಲಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಶ್ವಾನದಳ ಬಾಂಬ್ ನಿಷ್ಕ್ರಿಯ ದಳವು ಕೂಡ ದೌಡಾಯಿಸಿದೆ. ಸ್ಫೋಟದ ಸದ್ದು ಕೇಳ್ತಾ ಇದ್ದಂತೆ ರೈಲು ನಿಲ್ದಾಣದಲ್ಲಿ ಆತಂಕ ಸಹಜವಾಗಿ ಮನೆ ಮಾಡಿದೆ. ಹುಬ್ಬಳ್ಳಿ ರೈಲ್ವೆ ಆಸ್ಪತ್ರೆಗೆ ಗಾಯಾಳುಗಳನ್ನ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಅನ್ನ ಕೊಡಿಸಲಾಗ್ತಾ ಇದೆ. ಬಟ್ ನಿಜಕ್ಕೂ ಕೂಡ ಆತಂಕಕಾರಿ ವಿಚಾರ. ಈಗಾಗಲೇ ಕರ್ನಾಟಕದ ವಿಚಾರಕ್ಕೆ ಹೇಳೋದಾದ್ರೆ ಉಗ್ರರ ಕರಿನೆರಳು ಕರ್ನಾಟಕದ ಮೇಲೆ ಬಿದ್ದಿದೆ. ಕೆಲವೊಂದು ಪ್ರದೇಶಗಳನ್ನ ಅವರು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಕೇಂದ್ರ ಗುಪ್ತಚರ ಕೊಟ್ಟಂತಹ ಮಾಹಿತಿಯ ಹಿನ್ನೆಲೆಯಲ್ಲಿ ಈ ನಡುವೆ ಈ ರೀತಿ ಸ್ಫೋಟ ಆಗಿರೋದಿದೆಯಲ್ಲ, ಇದು ಆತಂಕವನ್ನ ಮತ್ತಷ್ಟು ಹೆಚ್ಚು ಮಾಡಿದೆ ಅಂದ್ರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹುಬ್ಬಳ್ಳಿಯ ರೈಲು ನಿಲ್ದಾಣದಲ್ಲಿ ಸ್ಫೋಟವಾಗಿದೆ. ಈ ಸ್ಫೋಟದಲ್ಲಿ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನ ಆಸ್ಪತ್ರೆಗೂ ಕೂಡ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಅನ್ನ ಕೊಡಿಸಲಾಗ್ತಾ ಇದೆ. ಕಂಪ್ಲೀಟ್ ಆಗಿ ಆಲ್ರೆಡಿ ಸ್ಥಳಕ್ಕೆ ಪೊಲೀಸರು ಬಂದಿದ್ದಾರೆ. ಅಲ್ಲಿ ಪರಿಶೀಲನೆ ಆದ್ಮೇಲೆ ಏನ್ ಈ ಸ್ಫೋಟದ ಹಿಂದಿನ ರಹಸ್ಯ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಉತ್ತರ ಕರ್ನಾಟಕ ಬ್ಯೂರೋ ಚೀಫ್ ಮೆಹಬೂಬ್ ಮುನವಳ್ಳಿ. ಮೆಹಬೂಬ್ ಮುನವಳ್ಳಿ, ಎಷ್ಟೊತ್ತಿಗಾಗಿದ್ದು, ಏನಾಯ್ತು, ಸದ್ಯಕ್ಕೆ ಹಿಂಗಿದೆ ಪರಿಸ್ಥಿತಿ? ಮಧುಶ್ರೀ, ಈಗ ಒಂದು 8 ರಿಂದ 10 ನಿಮಿಷದ ಹಿಂದಷ್ಟೇ ಇದು ಪ್ಲಾಟ್ಫಾರ್ಮ್ ನಂಬರ್ 1ರಲ್ಲಿ ನಡೆದಿರುವಂತ ಘಟನೆ. ಇಲ್ಲೇನಂತಂದ್ರೆ ಸ್ಟೇಷನ್ ವ್ಯವಸ್ಥಾಪಕರ ಒಂದು ಕೊಠಡಿ ಇದೆ. ಅಲ್ಲಿ ಏನಾಗತ್ತೆ ಅಂತಂದ್ರೆ ಒಂದಿಷ್ಟು ಪಾರ್ಸಲ್ಗಳು ಬರ್ತವೆ. ಆ ಪಾರ್ಸಲ್ಗಳನ್ನ ಒಂದ್ ಕಡೆ ಕ್ರೋಢೀಕರಣ ಮಾಡ್ತಾರೆ. ಅದಾದ ನಂತರ ಇಲ್ಲಿ ಒಂದು ಅನ್ನೋನ್ ಏನ್ ಬಾಕ್ಸ್ ಇತ್ತು, ಆ ಬಾಕ್ಸ್ ಇದ್ದದನ್ನ ಒಂದು RPF ಪೊಲೀಸರ ಗಮನಕ್ಕೆ ತರಲಾಗತ್ತೆ. ಆದ್ರೆ RPF ಪೊಲೀಸರು ಬಂದ ತಕ್ಷಣ ಅದನ್ನ ಅವ್ರು ತೆಗಿಬೇಕಾಗತ್ತೆ. ಆದ್ರೆ ಇಲ್ಲಿ ಏನಾಗತ್ತೆ ಅಂತಂದ್ರೆ ಈ ಕೆಲಸ ಮಾಡೋರನ್ನ ಬಳಕೆ ಮಾಡಿ ಆ ಬಾಕ್ಸ್ ಅನ್ನ ತೆಗಿಸ್ತಾರೆ. ಆ ಸಂದರ್ಭದಲ್ಲಿ ಏನಂತಂದ್ರೆ ಇಲ್ಲಿದ್ದಂತ ಹುಸೇನ್ ಮತ್ತು ಇನ್ನೋರ್ವ ಅದನ್ನ ಬಾಕ್ಸ್ ಅನ್ನ ತೆಗಿತಾರೆ. ಅದು ತಕ್ಷಣವೇ ತೀವ್ರವಾಗಿ ಒಂದು ಸ್ಫೋಟಗೊಳ್ಳುತ್ತೆ. ಸ್ಫೋಟಗೊಂಡ ಸಂದರ್ಭದಲ್ಲಿ ಇಬ್ಬರನ್ನು ಅಂದ್ರೆ ಓರ್ವನ ಬಲಗೈ ಮತ್ತು ಇನ್ನೊಬ್ಬನ ಮುಖಕ್ಕೆ ಬಲವಾದ ಪೆಟ್ಟಾಗಿದ್ದು ಸಂಪೂರ್ಣವಾಗಿ ಇಲ್ಲಿ ರೈಲ್ವೆ ಸ್ಟೇಷನ್ ನಲ್ಲಿ ಕೂಡ ರಕ್ತಮಯವಾಗಿರುವಂತದ್ದು. ಈಗಾಗಲೇ ಘಟನೆಯ ಒಂದು ಅಂದ್ರೆ ಎಷ್ಟು ರಭಸವಾಗಿತ್ತು ಅನ್ನೋದನ್ನ ಅವರನ್ನ ಆಸ್ಪತ್ರೆಗೆ ಈಗಾಗಲೇ ದಾಖಲೆ ಮಾಡಿರುವಂತದ್ದು. ಆದ್ರೆ ಇಲ್ಲಿ ಸ್ಥಳಕ್ಕೆ ಈಗಾಗಲೇ RPF ಪೊಲೀಸರು ಮತ್ತು ಹುಬ್ಬಳ್ಳಿ ಧಾರವಾಡ DCP ಎಲ್ ನಾಗೇಶ್ ಅವರು ಕೂಡ ಬಂದು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಆದ್ರೆ ಸಂಪೂರ್ಣವಾದ ಮಾಹಿತಿ ಇನ್ನೂ ತಿಳಿಬೇಕಷ್ಟೇ ಮಧುಶ್ರೀ. ಓಕೆ, ಥ್ಯಾಂಕ್ ಯು ಮೆಹಬೂಬ್. ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಿ, ಪ್ಲಾಟ್ಫಾರ್ಮ್ ನಂಬರ್ 1ರಲ್ಲಿ ಈ ರೀತಿ ಇನ್ಸಿಡೆಂಟ್ ಆಗಿರೋದು. ಈಗಾಗಲೇ ಪೊಲೀಸರು ಕೂಡ ಸ್ಪಾಟಿಗೆ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಖಾಲಿ ಡಬ್ಬದಲ್ಲಿ ಸ್ಫೋಟಕಗಳನ್ನ ಇಟ್ಟಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗಿದೆ. ಆ ಖಾಲಿ ಡಬ್ಬವನ್ನ ಓಪನ್ ಮಾಡಬೇಕಿದ್ರೆ ಅದು ಸ್ಫೋಟ ಆಗಿದೆ. ಆ ಡಬ್ಬವನ್ನ ಯಾರು ಓಪನ್ ಮಾಡಿದ್ರು ಆ ಇಬ್ಬರು ವ್ಯಕ್ತಿಗಳಿಗೂ ಕೂಡ ಗಂಭೀರವಾಗಿ ಗಾಯ ಆಗಿರೋದು. ಒಬ್ಬರ ಗುರುತು ಪತ್ತೆಯಾಗಿದೆ, ಹುಸೇನ್ ಅಂತ ಹೇಳಿ. ಮತ್ತೊಬ್ಬ ವ್ಯಕ್ತಿಯ ಗುರುತು ಇನ್ನೂ ಕೂಡ ಪತ್ತೆ ಆಗಿಲ್ಲ. ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ. ಆ ಸ್ಫೋಟಕ ಯಾವ ರೀತಿ ಬಿದ್ದು, ಜೊತೆಗೆ ಆ ಖಾಲಿ ಡಬ್ಬವನ್ನ ಅಂದ್ರೆ ಆ ಡಬ್ಬವನ್ನ ಓಪನ್ ಮಾಡುವಂತಹ ಸಂದರ್ಭದಲ್ಲಿ ಆ ಇಬ್ರು ವ್ಯಕ್ತಿಗಳಿಗೆ ಗಾಯ ಆಯ್ತಲ್ಲ, ಅವರು ತೀವ್ರ ರಕ್ತಸ್ರಾವದಿಂದ ಕೂಡ ನರಳಾಡ್ತಾ ಇದ್ರು ಸ್ಥಳದಲ್ಲೇ. ತಕ್ಷಣ ಅವರನ್ನ ಆಸ್ಪತ್ರೆಗೂ ಕೂಡ ಅಡ್ಮಿಟ್ ಮಾಡಲಾಗಿದೆ. ಬಟ್ ನಿಜಕ್ಕೂ ಕೂಡ ಹುಬ್ಬಳ್ಳಿ ಜನತೆ ಮಾತ್ರವಲ್ಲ, ಇಡೀ ಕರ್ನಾಟಕದ ಜನತೆಯೇ ಬೆಚ್ಚಿ ಬೀಳುವಂತಹ ವಿಚಾರ. ಈಗಾಗಲೇ ಕರ್ನಾಟಕವನ್ನ ಉಗ್ರರು ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಕೆಲವೊಂದು ಅಡಗು ತಾಣಗಳನ್ನ ಕೂಡ ನಿರ್ಮಿಸಿಕೊಂಡಿದ್ದಾರೆ. ಹತ್ಯೆಗೂ ಕೂಡ ಸಂಚನ್ನ ರೂಪಿಸಿದ್ದಾರೆ. ಜನನಿ ಬಿಡ ಪ್ರದೇಶಗಳೇ ಅವರ ಟಾರ್ಗೆಟ್ ಅಂತ ಹೇಳಿ ಕೇಂದ್ರ ಗುಪ್ತಚರ ಇಲಾಖೆಯಿಂದ ಪದೇ ಪದೇ ಮಾಹಿತಿ ಸಿಗ್ತಾ ಇದೆ. ಇಂತಹ ಆತಂಕಕಾರಿ ಮಾಹಿತಿಯ ನಡುವೆ ಈ ರೀತಿ ಘಟನೆ ಆಗಿರೋದಿದೆಯಲ್ಲ, ಇದು ಕರ್ನಾಟಕದ ಜನತೆಯನ್ನ ಬೆಚ್ಚಿ ಬೀಳಿಸಿದೆ. ಇದಿಷ್ಟು